ಎಲ್ಲರಿಗೂ ನಮಸ್ಕಾರ. ಪ್ರಬಂಧ ನಂದನ ಪಠ್ಯದ ಮೂರನೇ ಪ್ರಬಂಧ ನೆಗಡಿಯ ಬಗ್ಗೆ ಈಗಾಗಲೇ ಹಿಂದಿನ ತರಗತಿಗಳಲ್ಲಿ ಎರಡು ತರಗತಿಗಳಲ್ಲಿ ನಾವು ಸಾಕಷ್ಟು ಮಾಹಿತಿಗಳನ್ನು ತಿಳ್ಕೊಂಡಿದ್ದೇವೆ. ಮೊದಲನೇ ನೆಗಡಿ ತರಗತಿಯಲ್ಲಿ ನಾವು ಪ್ರಬಂಧಕಾರರ ಪರಿಚಯ ಮತ್ತು ನೆಗಡಿ ನಂಟರು ಎಂಬ ಪ್ರಬಂಧ ಸಂಕಲನದ ಒಂದು ಪರಿಚಯವನ್ನು ಮಾಡಿಕೊಂಡಿದ್ದು, ಎರಡನೇ ಒಂದು ಭಾಗದಲ್ಲಿ ನಾವು ನೆಗಡಿ ಪ್ರಬಂಧವನ್ನು ಪ್ರಾರಂಭ ಮಾಡಿದ್ದು. ಈ ತರಗತಿಯಲ್ಲಿ ನಾವು ಈ ನೆಗಡಿ ಪ್ರಬಂಧದ ಮುಕ್ತಾಯವನ್ನು ಮಾಡೋಣ. ತೀನಂ ಶ್ರೀಕಂಠಯ್ಯವರು ತುಂಬ ರಸಮಯವಾಗಿ ಈ ಪ್ರಬಂಧವನ್ನು ರಚಿಸಿರೋದನ್ನು ಕಾಣ್ಬೋದು. ಎಲ್ಲರಿಗೂ ಕಾಡುವಂತಹ ಈ ಸಾಮಾನ್ಯ ನೆಗಡಿಯನ್ನು ಅವರು ಹೇಗೆ ತಮ್ಮ ಜೀವನಕ್ಕೆ ಅಳವಡಿಸಿಕೊಂಡು ಮತ್ತು ಇಡೀ ಸಮಾಜಕ್ಕೂ ಒಂದು ಅಳವಡಿಸಿಕೊಂಡು ವರ್ತನೆಗಳೊಂದಿಗೆ ಮಾನವ ವರ್ತನೆಗಳ ಒಂದು ಸಾಧಾರಣೀಕರಣದೊಂದಿಗೆ ವರ್ಣಿಸಿರೋದನ್ನು ನಾವು ಈ ಪ್ರಬಂಧದಲ್ಲಿ ಕಾಣ್ತೇವೆ. ಸೊ ಈಗಾಗಲೇ ಹಿಂದಿನ ತರಗತಿಯಲ್ಲಿ ಹೇಳಿದಾಗೆ ನೆಗಡಿ ಬಂದಂಥ ಸಂದರ್ಭದಲ್ಲಿ ತಮ್ಮ ಕುಟುಂಬಸ್ಥರು ವರ್ತಿಸುವ ರೀತಿ, ಆಮೇಲೆ ಸಮಾಜದಲ್ಲಿನ ಆತ್ಮೀಯರು ವರ್ತಿಸುವಂಥ ರೀತಿ, ಆಗ ಇವರು ಭಾವಿಸುವಂಥ ರೀತಿ, ಇವರಿಗೆ ಅದು ಕೊಡುವ ಬಾಧೆ, ವ್ಯಾಧಿ ಕೊಡುವ ನೆಗಡಿ ವ್ಯಾಧಿ ಕೊಡುವ ಬಾಧೆಯ ಬಗ್ಗೆ ನಾವು ಸವಿವರವಾಗಿ ತಿಳ್ಕೊಂಡಿದ್ದೋ. ಈಗ ಈ ಡಿಸೆಂಬರ್ ತಿಂಗಳಲ್ಲಿ ಬರುವಂಥ ಇವರಿಗೆ ನೆಗಡಿ ಆಹ್ವಾನಿತ ಅತಿಥಿ ಅಂತ ಕರೆದಿದ್ದಾರೆ, ಅದು ಅವರಿಗೆ ಏನು ಮಾಡ್ತು ಅನ್ನೋದನ್ನು ಈ ಭಾಗದಲ್ಲಿ ನಾವು ನೋಡೋಣ. ಹೀಗೆ ನನ್ನ ನೆಗಡಿ ಸರ್ವತಂತ್ರ ಸ್ವತಂತ್ರವಾದರೂ ಅದಕ್ಕೆ ಸಮಯ ಜ್ಞಾನವಿಲ್ಲವೆಂದು ನಾನು ಹೇಳಲಾರೆ. ಏಕೆಂದರೆ ನಾನು ಎಲ್ಲಾದರೂ ಭಾಷಣ ಮಾಡುವಂತೆ ಏರ್ಪಾಡಾದರೆ ಆಹ್ವಾನ ಪತ್ರಿಕೆಯನ್ನು ನೋಡಿಕೊಂಡು ಬಂದಂತೆ ಒಪ್ಪತ್ತು ಮುಂಚೆಯೇ ಬರುತ್ತದೆ, ಅಂದರೆ ಭಾಷಣಕ್ಕೆ ಮುಂಚೆಯೇ ಬರ್ತದೆ. ತಂದೆ ಎಲ್ಲಿಗಾದರೂ ಹೊರಟಾಗ ಮಗು ಚೆಂಡು ಹಿಡಿದು ಹೆಗಲೇರುವಂತೆ ಇದೂ ನನ್ನ ಮೂಗನ್ನು ಸೇರಿ ಜೊತೆಗೆ ಹೊರಡುತ್ತದೆ. ಒಂದು ಸಲವಂತೂ ಇದರ ಜಾಗರೂಕತೆ ನನ್ನನ್ನು ದಿಗ್ಭ್ರಮೆಗೊಳಿಸಿತು. ಒಬ್ಬನ ಜೀವಮಾನದಲ್ಲಿ ಒಂದೆರಡು ಬಾರಿ ಮಾತ್ರ ಒದಗಬಹುದಾದ ವಿಶೇಷ ಸಂದರ್ಭ ಅದು. ಏನು ಅಂತ ಹೇಳ್ತಾರೆ, ಅವ್ರ ಜೀವನದಲ್ಲಿ ನೆಗಡಿ ಕೊಟ್ಟ ಕಾಟವನ್ನು ಇದರಲ್ಲಿ ನಾವು ನೋಡ್ಬೋದು. ವ್ಯವಸ್ಥಾಪಕರು ಯಾವ ಕಾರಣದಿಂದಲೋ ನನ್ನಲ್ಲಿ ಅಕ್ಕರೆ ತೋರಿಸಿ ಭಾಷಣ ಮಾಡಬೇಕೆಂದು ಕೋರಿದ್ದರು. ನಮ್ಮ ಪ್ರಬಂಧಕಾರರು ಕೂಡ ಅದನ್ನು ತುಂಬ ಉತ್ಸಾಹದಿಂದ, ಔತ್ಸುಕ್ಯ ಅಂದರೆ ಉತ್ಸಾಹದಿಂದ ಒಪ್ಪಿಕೊಂಡಿದ್ದರು. ಆ ಮಹಾ ಸಮಾರಂಭ ಭಾಷಣ ಸಮಾರಂಭಕ್ಕೆ ಇವರು ತುಂಬ ಪೂರ್ವ ಸಿದ್ಧತೆ ಮಾಡಿದರು. ಅದು ಹೇಗಿದೆ ಅಂತ ಈ ಪ್ಯಾರಾದಲ್ಲಿ ಹೇಳ್ತಾರೆ. ಆ ಮಹಾ ಸಮಾರಂಭದಲ್ಲಿ ನನ್ನ ಅಲ್ಪವಾದ ವಾಗ್ ವಿಭವವನ್ನು ಅಂದರೆ ವಾಕ್ ವೈಭವವನ್ನು ಕೈಲಾದಷ್ಟು ಆಕರ್ಷಕವಾಗಿ ಪ್ರದರ್ಶಿಸಬೇಕೆಂದು ಸಂಕಲ್ಪ ಮಾಡಿದ್ದೆ. ಆದರೆ ಮುಹೂರ್ತಕ್ಕೆ ಸರಿಯಾಗಿ ಒಂದು ದಿನ ಮುಂಚೆಯೇ ನೆಗಡಿ ನನ್ನ ಮೂಗನ್ನು ತಟ್ಟಿತು, ಬಂದೇ ಬಿಡ್ತು, ಗಂಟಲನ್ನು ಕಟ್ಟಿತು. ಭಾಷಣದ ದಿನ ಬೆಳಗ್ಗೆ ಧ್ವನಿ ಕೂತು ಹೋಗಿತ್ತು, ಅಂದರೆ ಒಳಗಡೆ ಮುಳುಗೋಗಿತ್ತು, ಅಂದರೆ ಧ್ವನಿನೇ ಈಚೆ ಬರ್ತಾ ಇಲ್ಲ ಗಂಟಲಿಂದ ಎನ್ನುವುದಕ್ಕಿಂತ ಕೂತು ಹೋಗಿತ್ತು ಎಂದರೆ ಸತ್ಯಕ್ಕೆ ಹತ್ತಿರವಾಗಬಹುದು. ಭಾಷೆ ಎಷ್ಟು ಚೆನ್ನಾಗಿ ಬಳಸಿದ್ದಾರೆ ನೋಡಿ, ಕೂತು ಹೋಗಿತ್ತು ಕೂತು ಹೋಗಿತ್ತು ಪ್ರಾಸವಾಗಿ. ಕಲ್ಲು ಬಸವನ ಬಾಯ ಧಾರೆಯಂತೆ ಮೂಗಿನಿಂದ ನೀರು ಸಂತತವಾಗಿ ಒಸರುತ್ತಿದೆ. ನನ್ನ ಕರವಸ್ತ್ರಗಳ ಸರಬರಾಯಿ ಮುಗಿಯಿತೇ ಹೊರತು ಅದರ ಹೊನಲು ತಗ್ಗಲಿಲ್ಲ. ಮೂಗಲಿ ಜಾಸ್ತಿ ಕೋಲ್ಡಾಗಿ ಅವ್ರಿಗೆ ಬರ್ತಾ ಇದೆ, ನೀರು ಥರ ಬರ್ತಾ ಇದೆ, ನೆಗಡಿ ಸಮಸ್ಯೆ. ಕರವಸ್ತ್ರಗಳು ನೆಂದುವೆ ಹೊರತು ಖಾಲಿ ಆಯಿತು ಹೊರತು ನೆಗಡಿ ನಿಲ್ಲಿಲ್ಲ. ಏನು ಮಾಡೋದು, ನೆಗಡಿಗೆ ರಾಮಬಾಣ ಯಾವುದೂ ಇಲ್ಲವೆಂದು ನಾನು ಚೆನ್ನಾಗಿ ಬಲ್ಲೆ. ಯಾವ ತಾರಕನನ್ನು ಶರಣು ಕಾಯಿದೆ, ತನ್ನ ಕರ್ಮವನ್ನು ಅನುಭವಿಸಿಯೇ ಸವಿಸಬೇಕಾಯಿತು. ಕನಿಷ್ಠ ಪಕ್ಷ ಮೂರು ದಿನವಾದರೂ ಅದು ಬಿರುಬೇಗೆಯಲ್ಲಿ ಪರಿತಪಿಸಲೇಬೇಕೆಂದು ನಾನು ಬಲ್ಲೆ. ಚಿಕಿತ್ಸೆಯೆಲ್ಲ ನಡೆಸಿದೆ. ಸೊ ಈ ನೆಗಡಿ ಬಂದಿದ್ದು ಕನಿಷ್ಠ ಮೂರು ದಿವಸ ಆದರೂ ಇಂಥ ಕಾಟ ಕೊಡುತ್ತೆ ಅಂತ ಗೊತ್ತಿದ್ದರಿಂದಾಗಿ ಯಾರನ್ನು ಬೇಡಿದ್ರೂ ಏನಾಗುತ್ತೆ ಅಂತ ಹೇಳಿ ಅವರು ಏನೇನು ಚಿಕಿತ್ಸೆ ಸಾಧ್ಯ ಇದೆಯೋ ಅದನ್ನೆಲ್ಲ ನಡೆಸಿದ್ರು. ಅದೇನೇನು ಚಿಕಿತ್ಸೆ ನಡೆಸಿದ್ರು ಅನ್ನೋದೊಂದು ಪಟ್ಟಿನೇ ಕೊಡ್ತಾರೆ. ಸೊ ಆದರೂ ಯಾರನ್ನು ಬೇಡಬಾರ್ದು ಅಂತ ಅಂದ್ಕೊಂಡ್ರು ಕೂಡ ನೆಗಡಿ ಹೋದರೆ ಸಾಕಪ್ಪ ಅಂತ ಹೇಳಿ ಅವರು ಕಂಡ ಕಂಡ ಶಿಲೆಗೆಲ್ಲ ಕೈ ಮುಗಿಯುವಂತೆ ಕಂಡ ಕಂಡ ಚಿಕಿತ್ಸೆಗೆಲ್ಲ ನಡೆಸಿದರು. ನೆಗಡಿ ಅಜೀರ್ಣದಿಂದ ಪ್ರಬಲಿಸ್ತದೆ, ಇದಕ್ಕೆ ಉಪವಾಸ ಒಳ್ಳೆಯದು ಅಂತ ಯಾರೋ ಹೇಳಿದ್ರು ಅಂತೆ. ಹಾಗಾಗಿ ಪ್ರಾಚೀನ ಕಾಲದಲ್ಲೂ ಕೂಡ ಯುದ್ಧದ ಹಿಂದಿನ ರಾತ್ರಿ ಯುದ್ಧವೀರರು ದರ್ಭಾಶಯ್ಯೆಯಲ್ಲಿ ನಿರಾಹಾರ ರಥ ಹಿಡಿದು ಮಲಗುತ್ತಿದ್ದಂತೆ ನಾನು ಬರಿಯ ಹೊಟ್ಟೆಯಲ್ಲಿ ಹೊರಳಾಡಿದೆ. ಆದರೆ ಯಾವ ಗುಣವೂ ಕಾಣಲಿಲ್ಲ, ನೆಗಡಿ ಹೋಗಲಿಲ್ಲ. ಒಣ ಅವಲಕ್ಕಿಯನ್ನು ತಿಂದರೆ ನೆಗಡಿ ಹೀರುತ್ತದೆ ಅಂತ ಯಾರೋ ಬೇರೊಬ್ಬರು ಸಲಹೆ ಕೊಟ್ರಂತೆ. ಹಾಗೇ ಆಗಲಿ ಅಂತ ಹೇಳಿ ಅವರು ಹಿಂದಿನ ದಿನದ ರಾತ್ರಿಯ ಉಪವಾಸ ಪ್ರೇರಣೆ ಕೊಂಚ ಸೇರಿಕೊಂಡು ಹೊಟ್ಟೆ ಹಸ್ತಿತ್ತು. ಹಾಗಾಗಿ ಒಂದಿಡೀ ಅವಲಕ್ಕಿಯನ್ನು ಈ ದುರ್ಭಿಕ್ಷ ಕಾಲದಲ್ಲಿ ಅಂದರೆ ಅವಲಕ್ಕಿಯೂ ಕೂಡ ಸಿಗದಂಥ ಕಾಲದಲ್ಲಿ ಹೇಗೋ ಸಂಗ್ರಹಿಸಿಕೊಂಡು ಪರಿಕರವೇನೂ ಇಲ್ಲದೆ ಅಂದರೆ ನೆಂಚೋದಕ್ಕೆ ಏನೂ ಇಲ್ಲದೇ ಅಗಿದು ತಿಂದ್ರಂತೆ.
ಅತ್ತ ವೈದ್ಯರ ಬಳಿನೂ ಹೋದ್ರಂತೆ. ಬಾಯನ್ನು ಬಳ್ಳದಗಲಕ್ಕೆ ತೆರೆದು ನುಂಗಲಾರದ ಉಗುಳಬಾರದ ದ್ರಾವಕನ್ನು ಗಂಟಲೊಳಕ್ಕೆ ಲೇಪನ ಮಾಡಿಸ್ಕೊಂಡ್ರಂತೆ. ನೆಗಡಿ ಬೇಗ ಹೋಗಲಿ ಅಂತೇಳಿ ಡಾಕ್ಟರ್ ಹತ್ರ ಹೋಗಿ ಟ್ರೀಟ್ಮೆಂಟ್ ತೊಗೊಂಡ್ರು. ಯಾಕೆಂದರೆ ಭಾಷಣ ಮಾಡಬೇಕು ಇವರು, ಅಲ್ಲಿ ಅವರ ವಾಗ್ವೈಭವವನ್ನು ನಡೆಸಬೇಕಾಗಿದೆ. ಹಾಗಾಗಿ ಇಂಥದ್ದೆಲ್ಲ ಅವರು ಮಾಡ್ತಾ ಇದ್ದಾರೆ ಪ್ರಯೋಗಗಳನ್ನ. ಬೂದು ಬಣ್ಣದ ಕಹಿ ಒಗಚಿನ ಘಾಟು ನೀರನ್ನು ತೀರ್ಥದಂತೆ ಪ್ರಾಶನ ಮಾಡಿದೆ. ಮನೆಗೆ ಬಂದು ನಿಗಿ ನಿಗಿ ಉರಿಯುವ ಕೆಂಡದ ಮುಂದೆ ಕುಳಿತು ಕಂಠನಾದ ಹದವಾಗಲೆಂದು ಮನಸ್ಸಿನಲ್ಲಿ ಹರಿಸಿಕೊಂಡು ಮುಖವನ್ನು ತಮಟೆಯಂತೆ ಕೆಂಚಗೆ ಕಾಯಿಸಿದೆ. ಶೀತದಿಂದ ಬರದಿಂದ ಬಿಸಿ ಇದ್ದರೆ ಹೋಗ್ಬೋದು ಅಂತ ಹೇಳಿ ಮತ್ತೆ ಅದೇ ಕೆಂಡಕ್ಕೆ ಅರಿಶಿನದ ಪುಡಿಯನ್ನು ಉದುರಿಸಿ ರಾಗಿ ಹಿಟ್ಟನ್ನು ಬೆರೆಸಬೇಕಾಗಿತ್ತು. ಆದರೆ ಚಿನ್ನ ಕೊಟ್ಟರೂ ಅದು ಸಿಕ್ಕುವಂತಿರಲಿಲ್ಲ, ರಾಗಿ ಹಿಟ್ಟು ಅಷ್ಟು ಬೆಲೆ. ತಲೆಗೆ ಕಂಬಳಿ ಕವಚಿಕೊಂಡು ಮೇಲಕ್ಕೆ ಅಡರುವ ಧೂಮಸ್ತೋಮವನ್ನು ಮೂಗು ಬಾಯಿಗಳು ಮುಷ್ಕರ ಹಿಡಿಯುವ ತನಕ ಹೀರಿ ಕ್ರಿಮಿಗಳು ಉಚ್ಚಾಟನೆಯಾಗಲೆಂದು ಮಂತ್ರ ಜಪಿಸಿದೆ. ಸೊ ಇದೆಲ್ಲ ಹೋಗಲಿ ಅಂತ ಅವರು ಒಂದೊಂದೇ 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 ಮಾಡ್ತಾ ಇದ್ದಾರೆ. ಅರಿಶಿನ, ರಾಗಿ ಹಿಟ್ಟು, ಅದರ ಧೂಳು, ಹೊಗೆ ಇದನ್ನೆಲ್ಲ ತೊಳ್ತಾ ಇದ್ದಾರೆ. ಕೊನೆಗೆ ಯಾರೋ ಒಬ್ಬ ಹಿತಶತ್ರು ಇನ್ನೊಂದು ಉಪಾಯ ಹೇಳಿದಂತೆ, ನಶ್ಯ ಸೇವಿಸಿ ಅಂತ ಹೇಳಿ. ಹಾಗಾಗಿ ಒಂದೆರಡು ಚಿಟಿಕೆ ನಶ್ಯವನ್ನು ಕೂಡ ಮೂಗಿಗೆ ಏರಿಸಿದ್ರಂತೆ. ಈಗ ನೆಗಡಿ ಏನಾಯಿತು, ಮೊದಲಿಗಿಂತ 4 ಪಾಲು ಸೀನು ಹೆಚ್ಚಾಯಿತೇ ಹೊರತು ಮೂಗು ಇನ್ನೂ ಹೊಸಾಯಿತೇ ಹೊರತು ಈ ನೆಗಡಿ ಕಾಟ ತಪ್ಪಲಿಲ್ಲ. ಇಷ್ಟೆಲ್ಲ ಸಾಧನೆ ಮಾಡಿದರೂ ಫಲ ಮಾತ್ರ ಗೋಚರ ಆಗಲೇ ಇಲ್ಲ ನಮ್ಮ ಪ್ರಬಂಧಕಾರರಿಗೆ. ಆದರೂ ಅವರು ಎದೆಗುಂದಲೇ ಇಲ್ಲ, ಭಯಪಡಲಿಲ್ಲ. ಆ ದಿನ ಸಂಜೆನೇ ಅವರು ಅಂಗಿ ಮೇಲೆ ಅಂಗಿಯನ್ನು ತೊಟ್ಟು ಕೊರಳಿಗೆ ಉಣ್ಣೆಯ ಪಟ್ಟೆಯನ್ನು ಅಳವಡಿಸ್ಕೊಂಡು ನೆತ್ತಿ ಮೇಲೆ ಪೇಟವನ್ನು ಧರಿಸಿಕೊಂಡು ಗಂಟಳ ಗುಳಿಗೆಯನ್ನು ಚಪ್ಪರಿಸುತ್ತಾ ವೇದಿಕೆಯನ್ನು ಏರಿ ಮಹಾಸಭೆಯನ್ನು ಎದುರಿಸಿ ನಿಂತ್ಕೊಂಡ್ರಂತೆ ಭಾಷಣ ಮಾಡೋದಕ್ಕೆ. ಮುಂದುಗಡೆಯೇ ಧ್ವನಿವರ್ಧಕ ಮಿನುಗುತ್ತಾ ಭರವಸೆ ಕೊಡುತ್ತಿತ್ತು. ಅಂದರೆ ಧ್ವನಿ ಕಡಿಮೆ ಆದರೂ ಕೂಡ ಮೈಕಲ್ಲಿ ಕೇಳಿಸುತ್ತಲ್ಲ ಅನ್ನೋ ಒಂದು ಭರವಸೆ ಇವರಿಗೆ ಇತ್ತು. ನಮ್ಮ ಪ್ರಬಂಧಕಾರರು ಭಾಷಣ ಮಾಡೋದಕ್ಕೆ ಬಾಯಿ ತೆರೆದರು, ನಾಲ್ಗೆಯನ್ನು ಅಳ್ಳಾಡಿಸಿದ್ರು, ಆದರೆ ಧ್ವನಿ ಹೊರಡಲೇ ಇಲ್ಲ. ಸೊ ಏನಾಯಿತು, ನೆಗಡಿ ಧ್ವನಿಯನ್ನು ಹಿಂಗಿಕೊಂಡ್ಬಿಟ್ಟಿದೆ, ಧ್ವನಿ ಹೂತು ಹೋಗ್ಬಿಟ್ಟಿದೆ ಗಂಟಲಲ್ಲೇ. ಅದಕ್ಕೆ ಒಂದು ಉದಾಹರಣೆ ಹೇಳ್ತಾರೆ, ಎಷ್ಟು ಚೆನ್ನಾಗಿದೆ ನೋಡಿ. ಚಲನಚಿತ್ರ ಮಂದಿರದಲ್ಲಿ ಥಿಯೇಟರ್ಗಳಲ್ಲಿ ಮೊದಲೇ ಆಗ್ತಿತ್ತು, ಈಗ ಆಗಲ್ಲ ಅನಿಸುತ್ತೆ. ಒಮ್ಮೊಮ್ಮೆ ಧ್ವನಿ ಭಾಗ ಒಂದೆರಡು ಕ್ಷಣ ಕಡಿದು ಹೋಗಿ ಪಾತ್ರಗಳ ಮೂಗು ಸನ್ನೆ ಮಾತ್ರ ಕಾಣಿಸಿದಾಗಿನ ಅನುಭವ ನನ್ನ ಶ್ರೋತೃಗಳಿಗೂ ಲಭಿಸಿರಬೇಕು. ಯಂತ್ರವೇ ಕೆಲಸ ಮಾಡುತ್ತಿಲ್ಲವೇನೋ ಎಂದು ವ್ಯವಸ್ಥಾಪಕರು ಬೆದರಿ ಧಾವಿಸಿ ಬಂದರು, ಮೈಕ್ನೆಲ್ಲ ಚೆಕ್ ಮಾಡ್ತಾಯಿದ್ರು. ಅಷ್ಟು ಹೊತ್ತಿಗೆ ನನ್ನ ಧ್ವನಿ ನೆಗಡಿಯ ಹಿಡಿತದಿಂದ ತುಸು ಬಿಡಿಸಿಕೊಂಡು ಗುರುತೇ ತಿಳಿಯದಷ್ಟು ಬಡವಾಗಿ ಜಡವಾಗಿ ಗುಹೆಯೊಳಗಿನ ನರಳಿಕೆಯಂತೆ ಹೊರಕ್ಕೆ ಬಂತು. ಅದನ್ನು ಕೇಳಿ ನಮ್ಮ ಪ್ರಬಂಧಕಾರರಿಗೆ ಜಿಗುಪ್ಸೆಯಾಯಿತು. ಆಲೋಚಿಸಿದ ಉತ್ಕೃಷ್ಟ ಭಾವಗಳೆಲ್ಲ ಎಲ್ಲಿಗೂ ಪಲಾಯನ ಮಾಡಿದವು. ಆ ಧ್ವನಿಯನ್ನು ಕೇಳಿ ಇವರೇನೇನೆಲ್ಲ ನನ್ನ ಭಾಷಣದ ವಾಗ್ವೈಭವವನ್ನು ಮೆರಿಬೇಕು ಅಂತ ಇದ್ದರು, ಅದೆಲ್ಲ ಮಾಯ ಆಗೋಯಿತು. ಜಲಪಾತದಂತೆ ಧುಮುಕಬೇಕಾಗಿದ್ದ ನನ್ನ ವಾಗ್ವಾಹಿನಿ ಬೇಸಿಗೆಯ ದಿನ ನಲ್ಲಿಯ ನೀರಿನಂತೆ ತೊಟ್ಟ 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 ಎಂದು ಕ್ಷೀಣವಾಗಿ ಚಿನುಗತೊಡಗಿತು. ಸೊ ಇವರೇನು ಅಂದ್ಕೊಂಡಿದ್ರು, ಆ ಥರ ಧ್ವನಿ ಬರಲೇ ಇಲ್ಲ, ವಾಗ್ವಿಭವದ ಬದಲಾಗಿ ಬೇಸಿಗೆ ದಿನದ ನಲ್ಲಿಯ ನೀರಿನಂತೆ ಹನಿ ಹನಿಯಾಗಿ ಅಷ್ಟೇ ಬಿಡೋದಕ್ಕೆ ಸಾಧ್ಯ ಆಯಿತು. ಸೊ ಹೀಗಾಗಿ ಅವರು ಬಂದು ಡಿಸೈಡ್ ಮಾಡಿದ್ರು, ಈ ರೀತಿ ಭಾಷಣ ಮಾಡಿದ್ರೆ ಅವರು ಕೇಳಲ್ಲ, ನನಗೂ ಅದು ಸಂತೃಪ್ತಿ ಸಿಗೋದಿಲ್ಲ ಅಂತ ತಿಳ್ಕೊಂಡು 3-4 ನಿಮಿಷ ಮೊಂಡತನದಿಂದ ಮಾತಾಡಿದ್ರಂತೆ. ಕಡೆಗೆ ಸೋಲನ್ನು ಒಪ್ಪಿಕೊಂಡು ಮುಕ್ತಾಯಕ್ಕೆ ಬಂದುಬಿಟ್ರಂತೆ ಭಾಷಣಕ್ಕೆ. ನಾನು ಇಲ್ಲಿ ಮುಗಿಸ್ತಾ ಇದ್ದೀನಿ, ಧನ್ಯವಾದ ಅಂತ ಹೇಳಿ ಅಲ್ಲಿಂದ ಈಚೆಗೆ ಅವರು ಬುದ್ಧಿ ಕಲ್ತಿದ್ದಾರೆ. ಏನು ಬುದ್ಧಿ ಅಂದರೆ, ಭಾಷಣ ಮಾಡೋಕ್ಕೆ ಯಾರಾದರೂ ಬಂದು ಕರೆದ್ರೆ ಅವರೊಂದು ಷರತ್ತು ಹಾಕ್ತಾರೆ, ನಿಬಂಧನೆ ಹಾಕ್ತಾರೆ, ಏನಂತ, ನನ್ನ ನೆಗಡಿ ಒಪ್ಪಿಗೆ ಕೊಟ್ಟರೆ ಮಾತ್ರ ಅಂತ ಹೇಳಿ ಈಗ ಅವರೊಂದು ಷರತ್ತು ಹಾಕೋದನ್ನು ಅಭ್ಯಾಸ ಮಾಡ್ಕೊಂಡಿದ್ದಾರೆ. ಈ ಅಶರಣತೆಗೆ ಪರಿಹಾರವೇ ಇಲ್ಲವೇ? ಸೊ ಇಂಥ ಈ ನೆಗಡಿಯಿಂದ ಉಂಟಾಗುವ ಕಾಟಕ್ಕೆ ಪರಿಹಾರವೇ ಇಲ್ಲವೇ? ವೈದ್ಯ ವಿದ್ಯೆ ಮುಂದುವರೆದಿರುವಾಗ ಇಷ್ಟೆಲ್ಲ ಮುಂದುವರೆದಿದೆ. ನಿನ್ನೆ ಮೊನ್ನೆಯ ತನಕ ಹೆಸರೇ ಕೇಳದಿದ್ದ ಅಪೂರ್ವ ರೋಗಗಳೆಲ್ಲ ಚಿಕಿತ್ಸಾ ಕ್ರಮಗಳಿಗೆ ಏರ್ಪಟ್ಟಿರುವಾಗ ಅಲ್ವಾ ಹೊಸ ರೋಗಗಳಿಗೆಲ್ಲ ಮದ್ದು ಬರ್ತಾ ಇದೆ. ಆದರೆ ಶತಶತಮಾನಗಳಿಂದ ಇರುವ ಈ ನೆಗಡಿಗೆ ಮದ್ದು ಬಂದಿಲ್ವಾ ಅನ್ನೋದು ಪ್ರಶ್ನೆ, ಮುಖ್ಯವಾದ ಪ್ರಶ್ನೆ. ಜೀವಿಗಳು ಜನ್ಮಶತ್ರುವಾದ ಈ ನೆಗಡಿಗೇಕೆ ಇನ್ನೂ ಮದ್ದು ಸಿದ್ಧವಾಗಿಲ್ಲ? ಎಲ್ಲಕ್ಕೂ ಸೂಜಿ ಮದ್ದು ಚುಚ್ಚುವಂತೆ ಇದಕ್ಕೂ ಚುಚ್ಚಿ ಚರ್ಮದ ರಂಧ್ರಗಳನ್ನು ಹೆಚ್ಚಿಸುವ ವಿಧಾನವು ಅಲ್ಲಲ್ಲಿ ಬೆಳಗ್ಗೆ ಬಂದಿದೆ. ಅಂದರೆ ಕೆಲವು ಕಡೆ ನೆಗಡಿ ಹೋಗಲಿ ಅಂತ ಇಂಜೆಕ್ಷನ್ ಎಲ್ಲ ಕೊಡ್ತಾರಂತೆ. ಆದರೆ ಏನಂತೆ, ನೆಗಡಿ ಸಂಪೂರ್ಣವಾಗಿ ಹೋಗೋದಕ್ಕೆ ಆಗೇ ಇಲ್ಲ. ಹಾಗಾಗಿ ಕೊನೆಗೆ
ನಮ್ಮ ಪ್ರಬಂಧಕಾರರು ಒಂದು ನಿರ್ಧಾರ ಮಾಡ್ತಾರೆ, ಒಂದು ಔಷಧಿ ಕಂಡಿಡ್ತಾರೆ. ಏನು ನೆಗಡಿಗೆ ಚಿಕಿತ್ಸೆ ಆದರೆ 7 ದಿನ ಆಗುತ್ತೆ, ಚಿಕಿತ್ಸೆ ಕೊಡದೇ ಇದ್ದರೂ ಕೂಡ 1 ವಾರ ಆಗುತ್ತೆ ಅಂತ. ಅಂದರೆ ಎರಡು ಸಮ ಸಮ, ಅದು ಬರುತ್ತೆ ಹೋಗುತ್ತೆ ಅನ್ನೋವಂಥದ್ದನ್ನ ಅವ್ರು ಹೇಳ್ತಾರೆ. ಸೊ ಅದನ್ನೇ ಈ ಪ್ಯಾರಾದಲ್ಲಿ ಅವ್ರು ಹೇಳಿ ಈ ಪ್ರಬಂಧವನ್ನು ಮುಕ್ತಾಯ ಮಾಡ್ತಾರೆ. ನೆಗಡಿಗೆ ಚಿಕಿತ್ಸೆ ಮಾಡಿದರೆ 1 ವಾರದಲ್ಲಿ ಗುಣ ಆಗುತ್ತೆ, ಹಾಗೆಯೇ ಬಿಟ್ಟರೆ 7 ದಿನ ಬೇಕಾಗುತ್ತೆ ಎನ್ನುವುದೇ ಕೊನೆಯ ಮಾತಾಗಿ ಉಳಿದಿದೆ. ನೆಗಡಿ ಬಾರದಂತೆ ತಡೆಗಟ್ಟುವ ಮುಂಜಾಗರೂಕತೆಯ ಕ್ರಮವಂತೂ ಕನಸಿನ ಗಂಟೆ ಸರಿ. ನೆಗಡಿ ಬರಬಾರ್ದಪ್ಪ ಅಂತ ಹೇಳಿ ನಿಯಂತ್ರಣದಿದೆಯಲ್ಲ, ಅದು ಆಗದೇ ಇಲ್ಲ. ಹೇಗೋ ಮಾಡಿ ಅದು ನಮಗೆ ನಮ್ಮ ದೇಹವನ್ನು ಸೇರಿಸ್ಕೊಳ್ತೇವೆ. ಕೆಲವು ಸರಿ ಅಲರ್ಜಿಗೆ ಅಂತೇಳಿ ಬಂದುಬಿಡುತ್ತೆ, ಕೆಲವು ಶೀತಕ್ಕೆ ಅಂತ ಬರುತ್ತೆ, ಕೆಲವು ವಿವಿಧ ಕಾರಣಗಳಿಗೋಸ್ಕರ ಬರುತ್ತೆ. ಯಾರಾದರೂ ಹತ್ರ ಸೇರಿದಾಗ ಸೋಂಕಿನಿಂದ ಬರುತ್ತೆ. ಈಗ ಕೊರೋನಾ ಸೋಂಕಲ್ಲಿ ಮುಖ್ಯ ಲಕ್ಷಣದಲ್ಲಿ ನೆಗಡಿ ಕೆಮ್ಮು ಅದು ಕೂಡ ಇರೋದನ್ನ ನಾವು ಗಮನಿಸ್ಬೋದು. ಸೊ ಕೊನೆಗೆ ಅವರು ಪರಶಿವನೊಂದು ಉದಾಹರಣೆ ಹೇಳಿ ಮುಗಿಸ್ತಾರೆ. ಕೈಲಾಸ ಶಿಖರದಲ್ಲೇನೋ ಪರಶಿವನು ಗಂಗಾಧರನು ಚಂದ್ರಶೇಖರನು ಆಗಿದ್ದರು. ಚಂದ್ರಶೇಖರ ಅಂದರೆ ತಲೆಯಲ್ಲಿ, ಪರಶಿವನು ಅಂದರೆ ಗಂಗಾಧರ ಅಂದರೆ ಗಂಗೆಯನ್ನು ಜಡೆಯಲ್ಲಿ ಧರಿಸಿದ್ದಾನೆ, ಜೊತೆಗೆ ಚಂದ್ರನನ್ನು ಕೂಡ ಜಡೆಯಲ್ಲಿ ಧರಿಸಿದ್ದಾನೆ. ಪಾಲ ನೇತ್ರದ ಅಗ್ಗಿಷ್ಟಕೆಯನ್ನು ಅಂದರೆ ಶಿವನು ಕೂಡ ಈ ನೆಗಡಿ ಕಡ ತಪ್ಪಲ್ಲ, ಯಾಕಂದರೆ ತಲೆಯಲ್ಲೇ ಗಂಗೆ ಇರೋದ್ರಿಂದ, ಆಮೇಲೆ ಚಂದ್ರ ಶೀತಲನಾಗಿರೋದ್ರಿಂದ ಸೊ ಅವನಿಗೆ ನೆಗಡಿ ಬರಬಹುದು ಅನಿಸುತ್ತೆ. ಆಗಿದ್ದರೂ ಯಾಕೆ ಬರಲ್ಲ ಅವನಿಗೆ ಅಂದರೆ ಪಾಲ ನೇತ್ರದ ಅಗ್ಗಿಷ್ಟಕೆಯನ್ನು ಸಂತತವೂ ಉರಿಸುತ್ತ, ಯಾಕಂದರೆ ಅವನು ಮೂರು ಕಣ್ಣು ಅಲ್ವಾ, ಅವನು ಮೂರು ಕಣ್ಣಿರೋದು ಮುಕ್ಕಣ್ಣಾಗಿರೋದ್ರಿಂದ ಅವನ ಹಣೆಯ ಪಾಲನೇತ್ರ ಹಣೆ ಕಣ್ಣನ್ನು ಅಲ್ಲಿ ಅಗ್ಗಿಷ್ಟಿಕೆಯನ್ನು ಉರಿಸ್ತಾ ಉರಿಸ್ತಾ ಶೀತಬಾಧೆಯಿಂದ ದೂರವಿರಿಸ್ಬೋದೇನೋ, ಅವ್ರದ್ದು ಅದೊಂದು ಪರಿಕಲ್ಪನೆ. ಹಾಗಾಗಿ ಶಿವನಿಗೆ ಈ ಥರ ನೆಗಡಿ ಕಟ್ಟೆ ಇಲ್ಲದೆ ಇರ್ಬೋದು. ಆಮೇಲೆ ಅವನಿರೋವಂಥದ್ದು ಕೈಲಾಸ ಶಿಖರ ಹಿಮಾಲಯ ಅಲ್ವಾ, ಅಲ್ಲೂ ಹಿಮ ಶೀತ ಇದೆಲ್ಲ ಆಗುವಂಥದ್ದು. ಭೂತಲದ ನಮಗಾದರೆ ಯಾವ ಪರಿಹಾರವೂ ಇನ್ನೂ ಗೋಚರವಾಗಿಲ್ಲ, ಇನ್ನೂ ನಮಗೆ ಪರಿಹಾರ ಸಿಕ್ಕಿಲ್ಲ ನೆಗಡಿಯಿಂದ. ಮಾನವನ ದೇಹ ರಚನೆಯಲ್ಲೇ ಈ ವ್ಯಾಧಿಗೆ ಭದ್ರವಾದ ನೆಲಗಟ್ಟು ದೊರೆತಿರ್ಬೋದು. ಹಾಗಾಗಿ ನಮ್ಮ ಜನಪದರು ಒಂದು ಒಳ್ಳೆ ಮಾತು ಹೇಳಿದರೆ ನೆಗಡಿ ಬಗ್ಗೆ, ಏನು ಅದು ಮಾತು ಮಾತು ಅಂದರೆ ಮೂಗಿರೋ ತನಕ ನೆಗಡಿ ತಪ್ಪುವಾಗಿಲ್ಲ, ಮೂಗಿಲ್ಲ ಅಂದರೆ ನೆಗಡಿ ಬರದೇ ಇರ್ಬೋದು. ಆದರೆ ಮೂಗಿದೆ ಅನ್ನೋದಾದರೆ ನೆಗಡಿ ಒಂದಲ್ಲ ಒಂದು ದಿವಸ ಅದು ಬಂದೇ ಇರುತ್ತೆ, ಆಮೇಲೆ ಹೋಗೇ ಇರುತ್ತೆ. ಅದು ಹಾಗೆ ಉಳಿಯೋದಿಲ್ಲ, ಬರೋದು ಹೋಗೋದು ಮಾಡುತ್ತೆ. ಅದಕ್ಕೆ ಅತಿಯಾದ ನಾವು ಟ್ರೀಟ್ಮೆಂಟ್ ತೊಗೊಂಡಷ್ಟು 7 ದಿನ ಆಗುತ್ತೆ, ಟ್ರೀಟ್ಮೆಂಟ್ ತೊಗೊಳ್ಲಿಲ್ಲ ಹಾಗೆ ಇರ್ತೀವಿ ಅಂದರೂ 1 ವಾರ ಆಗುತ್ತೆ. ಅಂದರೆ ಟ್ರೀಟ್ಮೆಂಟ್ ತೊಗೊಳ್ಳಿ ತೊಗೊಳ್ಳದೇ ಇರಲಿ ಅದು ಬರುತ್ತೆ ಹೋಗುತ್ತೆ ಅಂತ ಹೇಳಿ ತಮ್ಮ ಈ ಪ್ರಬಂಧದನ್ನು ಮುಗಿಸ್ತಾ ಇದ್ದಾರೆ. ಇಲ್ಲಿಗೆ ಇಡೀ ನೆಗಡಿ ಪ್ರಬಂಧ ಮುಕ್ತಾಯ ಆಗಿದೆ. ಇಡೀ ಪ್ರಬಂಧವನ್ನು ಅವಲೋಕನ ಮಾಡಿದಾಗ ನಮಗನ್ಸೋದು ಪ್ರಬಂಧಕಾರರ ಒಂದು ದೃಷ್ಟಿ, ಇಲ್ಲೊಂದು ರೋಗದ ಬಗ್ಗೆ ಚರ್ಚೆ ನಡೀತಾ ಇದೆ, ಹಾಸ್ಯದ ಹೊನಲೇ ಹರಿದುಬಿಟ್ಟಿದೆ, ಜೊತೆಗೆ ಒಂದು ಸಾಮಾಜಿಕ ಚಿಂತನೆ ಕೂಡ ಆಗಿದೆ. ಸಮಾಜದಲ್ಲಿ ನೆಗಡಿ ಕೊಡುವಂತಹ ಈ ವ್ಯಾಧಿ ಕೊಡುವಂತಹ ತೊಂದರೆಗಳನ್ನ ಪಟ್ಟಿ ಮಾಡ್ತಾ ಮಾಡ್ತಾನೆ, ಅದಕ್ಕೆ ಚಿಕಿತ್ಸೆಗಳನ್ನ ಹೇಳ್ತಾ ಹೇಳ್ತಾನೆ, ಅದಕ್ಕೆ ಪರಿಹಾರ ಇಲ್ಲ. ಅದನ್ನ ಯಾವ ರೀತಿ ನಾವು ನಿಯಂತ್ರಿಸ್ಕೊಳ್ಬೇಕಷ್ಟೇ, ನಿಯಂತ್ರಣವೂ ಸಾಧ್ಯ ಇಲ್ಲ, ಬಂದೇ ಬರುತ್ತೆ ಹೋದೇ ಹೋಗುತ್ತೆ ಅಂತೇಳಿ ತುಂಬ ಹಾಸ್ಯದ ರೀತಿಯಲ್ಲಿ ಸಾಂಸಾರಿಕ ಚಿತ್ರಣದಲ್ಲಿ ಒಂದು ಆತ್ಮೀಯ ಪರಿಸರದಲ್ಲಿ ಈ ನೆಗಡಿ ಪ್ರಬಂಧವನ್ನು ತುಂಬ ಅಪೂರ್ವವಾಗಿ ತೀನಂ ಶ್ರೀಕಂಠಯ್ಯವರು ನಮಗೆ ಕಟ್ಟಿಕೊಟ್ಟಿದ್ದಾರೆ. ಅದೊಂದು ಮಾದರಿಯಾಗಿ ಇವತ್ತು ನಮ್ಮ ಮುಂದೆ ನಿಂತಿದೆ. ಆ ನೆಗಡಿ ಬಗ್ಗೆ ಇವತ್ತು ಏನೊಂದು ಪ್ರಬಂಧ ಬರೆದರೆ ಈ ರೀತಿ ಸಾಧ್ಯವ, ಇದೊಂದು ಲಲಿತ ಪ್ರಬಂಧವಾಗಿ ಒಂದು ಮಾದರಿಯಾಗಿ ನಿಂತಿದೆ ಅವರು, ತುಮಕೂರು ಜಿಲ್ಲೆಯವರು ಅಂತ ಹೇಳ್ಕೊಳ್ಳೋದಕ್ಕೆ ನಮ್ಮೆಲ್ಲ ಹೆಮ್ಮೆ ಪಡಬೇಕು ಅಂತ ಹೇಳ್ತಾ ನಾನು ಈ ತರಗತಿಯನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಮುಂದಿನ ಪ್ರಬಂಧದೊಂದಿಗೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ.